ಪ್ರೀತಂ ಮಿಜಾರ್ ಅವರಿಂದ ಕವನ ವಾಚನ ಕೇಳುವಿರಿ. ನನ್ನ ಮೊದಲ ಕವಿತೆ ಶೀರ್ಷಿಕೆ ಭಾವನೆಗಳು ಸುಟ್ಟಂತೆ. ಜಗದ ಬೆಳಕಿನ ನಡುವೆ ಅಲ್ಲೊಂದು ಕತ್ತಲು, ಹಗಲು ഇരുಳನ್ನು ಬಗೆದು ವ್ಯಾಪಿಸಿದ ಮಸನದ ಛಾಯೆಯ ಕತ್ತಲು. ದರ್ಪ ಪುಂಡಾಟದ ನಡುವೆ ಧರಣಿ ರೂಪವೇ ಆಟಿಕೆಯಾದಂತೆ, ಮರೆತಿರಲು ಪರಿಣಾಮದ ಮಿತಿಯನ್ನು ತನು ಮನದ ಬಯಕೆಗಳೆಲ್ಲ ಶಮನವಾದಂತೆ. ಅಪ್ಪಿಕೊಳ್ಳುವ ಪಾದಗಳು ಮುಂದಡಿ ಇಟ್ಟಂತೆ, ಅಳುತ್ತಿವೆ ಏಕಾಂಗಿಯಾದಂತೆ. ನಯವಾಗಿ ಸೋಕುವ ಹುಲ್ಲು ಪದರವಿಲ್ಲ, ಎಂದಿನಂತೆ ಮುತ್ತಿಕ್ಕುವ ಹಸಿರೆಲೆಗಳಿಲ್ಲ. ನೆಲ ಕಚ್ಚಿದ ಅರೆಬೆಂದ ಮರಗಳ ನಡುವೆ ಪಾದದಡಿಗೆ ಕಪ್ಪು ಮಸಿ ತಾಗಿಕೊಂಡಿದೆ. ದಾರಿಯುದ್ದಕ್ಕೂ ಸುಟ್ಟ ವಾಸನೆಯ ನಡುವೆ ಹಕ್ಕಿಗಳ ಕಲ್ಲರವ ಮರೆಯಾದಂತಿದೆ. ಎಲ್ಲವೂ ನೀ ಕಾಡನ್ನು ಸುಟ್ಟಂತೆ, ನಿನ್ನತನವನ್ನು ನೀನು ಸುಟ್ಟುಕೊಂಡಂತೆ. ವಿರಹ ವೇದನೆಯಲ್ಲಿ ಇಬ್ಬನಿ ಜಾರುತ್ತಿದೆ, ಮರದೆಲೆಗಳ ಜೊತೆಗೆ ಸಲ್ಲಾಪವಿಲ್ಲದೆ. ಕಾಡ ಮಲ್ಲಿಗೆಯ ಕಂಪು ಮರೆಯಾಗಿದೆ, ಮರಬಳ್ಳಿಯ ಬೆಸುಗೆಯ ಕುರುಹು ಇಲ್ಲದೆ. ಬಾಳು ಕಟ್ಟುವ ಸೂರಿನಿಂದ ಹಿಡಿದು ಬಾಳ ಪಯಣದ ಅತಿಥಿಗಳೆಲ್ಲರೂ ಸುಟ್ಟು ಕರಕಲಾದಂತೆ ನಿಮಿಷದೊಳಗೆ. ಮೂಕ ವೇದನೆಯು ಮಿಥ್ಯವಾಗದು ಹರಡಿದ ಜ್ವಾಲೆಯಂತೆ, ಬೆನ್ನು ಬಿಡದು ಪಾಪವು ಜನ್ಮದೊಳಗೆ. ಹಸಿರ ಬುಗ್ಗೆ ಗುರುತು ಬರಡು ಭೂಮಿಯಲ್ಲಿ ಚಿಗುರುವವರೆಗೆ, ಬಿಸಿಲ ಓಡಲಿನ ಬೇಗೆಯು ತಂಪು ಎಳೆಯಲಿ ಮರೆಯಾಗುವವರೆಗೆ. ಚಂಚಲ ಚಿತ್ತದಿ ನಾನಿರುವೆ ಭುವಿ ಸುಟ್ಟಂತೆ, ಭಾವನೆಗಳೆಲ್ಲ ಸುಟ್ಟುಕೊಂಡಂತೆ. ಮುಂದಿನ ಕವಿತೆಯ ಶೀರ್ಷಿಕೆ ಹೀಗೊಂದು ಪಯಣ. ಸಾಲು ಅಲೆಗಳು ಶೋಭನೆ ಹಾಡುತ್ತಿವೆ, ನನ್ನ ಹೆಜ್ಜೆಗಳ ಜೊತೆ ನಿನ್ನೆಜ್ಜೆಗಳು ಮೂಡುತ್ತಿವೆ. ಅಂಬರ ದಾಚೆಗೆ ಮುಗಿಲ ಚಪ್ಪರದಡಿ ತಂಪು ಗಾಳಿಯು ಬಿಸಿಲನ್ನು ದೂಡುತ್ತಿದೆ. ಒಲವ ಬಂದವ ಮನಸಾರೆ ಒಪ್ಪಿರಲು ನಡೆವ ದಾರಿಯ ಮಾತುಗಳೇ ಕೌತುಕ. ಅಪ್ಪುಗೆಯ ಕವನಗಳೇ ಒಂದು ಸಂಕಲನವಾದರೆ, ಮಾತುಗಳ ಕಂತೆಗಳಾದವು ಪ್ರೇಮದ ಮಹಾಕಾವ್ಯ. ಮೆಚ್ಚುಗೆಯ ನೋಟಗಳು ಅಲ್ಲಲ್ಲಿ ಎದುರಾಗಲು ತೊದಲಾಗದೆ ಇರುವುದೇ ಹೊರಹೊಮ್ಮುವ ಮಾತುಗಳು. ಅನುಭವದ ತುಣುಕುಗಳು ಒಂದಾಗುತ್ತಿರಲು ಜೊತೆಯಾದೆವು ಬಾಳ ದೋಣಿಯಲ್ಲಿ ನಾನು ನೀನು. ನಾನೀಗ ನುಸುಳಿಕೊಂಡಂತೆ ಕಲ್ಪನೆಗೂ ಮೀರಿದ ಜಗದೊಳಗೆ, ವಾರೆ ನೋಟಗಳೇ ಸಾಕು ಕಾವ್ಯದ ಪುಟ ಸಂಪುಟ ತೆರೆಯಲು. ನನ್ನೆದೆಯ ಖಾತೆಯಲ್ಲಿ ಜಮ ಮಾಡಿರುವುದಾದರೆ ಏನು, ಈಗೀಗ ಪ್ರೇಮ ಕಾವ್ಯಗಳ ಸಾಲುಗಳೇ ತುಂಬಿ ತುಳುಕುತ್ತಿವೆ. ನೆತ್ತಿ ಮೇಲಿನ ಸೂರ್ಯ ನಗುತ್ತಾನೆ, ನನಗಂತೂ ಅವನ ಪರಿವೇ ಇಲ್ಲ. ಕೈ ಬೆರಳುಗಳು ಜೊತೆಯಾಗಿ ಮರೆತಿರಲು ಅವನು ಸೂಸುವ ಬಿಸಿಲು ಈಗ ಇಬ್ಬಣಿಯಂತೆ. ತರಗಳೆಗಳು ಹಾರಿ ಧೂಳೆಬ್ಬಿಸಿದರೂ ನನಗಂತೂ ಹೂವೆಸಳು ಎದ್ದು ಅಪ್ಪಿಕೊಂಡಂತೆ. ಇಳಿ ಸಂಜೆಯವರೆಗೆ ಜೊತೆಯಾದ ಕ್ಷಣವೆಲ್ಲವೂ ಹೊಸ ಕವಿತೆಯ ಮೂಡುವಿಕೆಗೆ ಲಗ್ಗೆ ಇಟ್ಟಂತೆ. ಗತ ವೈಭವದಿ ಸಾಗಿದ ಪಯಣದ ಗುಂಗಿನಲ್ಲಿ ಮತ್ತೆ ನೆನಪಿಸಿಕೊಂಡೆ ಅವಳನ್ನು ನನ್ನದೇ ಶೈಲಿಯ ಪ್ರೇಮ ಕಾವ್ಯದಲ್ಲಿ. ಮುಂದಿನ ಕವಿತೆಯ ಶೀರ್ಷಿಕೆ ನನ್ನ ಅಮ್ಮನ ಏಟು. ಕೈಮುಷ್ಟಿಯಲ್ಲಿ ಅಡಗಿದ್ದ ಚಿಕ್ಕ ಭಾರತ ಉರುಳಿಸಿತು ಬೆತ್ತದೇಟನು ನನ್ನ ಬೆನ್ನಿನಲ್ಲಿ. ಮೂಡಿದ ಕೆಂಪು ಅಚ್ಚುಗಳಲ್ಲಿ ಮಾಸದ ನೋವಿನ ಬಿಸಿಯು, ನೆತ್ತರ ವೇಗದ ಜೊತೆಗೆ ಏರಿದ ಉಸಿರಿನ ಓಟವು. ಪೊರಕೆ ನುಸುಳುವ ಬಾಗಿಲಿನ ಹಿಂದೆ ಮೊನ ಕಾಲಿನ ಮೇಲೆ ಬಾಡಿದ ಮೊಗವು. ಪರರ ಹಿತವ ಕಂಡು ಮರವೇರಿದಾಗ ಧರೆಗೆ ಉರುಳಿತು ಮಾವು ಗೊಂಚಲು. ಹಿಡಿದು ಎಳೆದು ತಂದು ಬಾಗಿಲ ಮುಚ್ಚಿದಾಗ ಹೊರಲಾಡಿತು ನೆಲದಲ್ಲಿ ಏಟನುಂಡ ನನ್ನ ತನುವು. ನೆಪವನ್ನು ಉಸಿರಿದರೆ ಅವಳ ಕಿವಿಗೆ ಬೆರಳುಗಳ ಛಾಯೆ ಕಿವಿಗಳ ಮೇಲೆ. ಏರುವ ದನಿ ಕಿವಿ ಸೇರಿದೊಡೆ ಮತ್ತೊಂದು ಬಾಸುಂಡೆ ಕವಲು ಚಿತ್ರದ ಮೇಲೆ. ಅಸಲಿಗೆ ನನ್ನ ಮನವ ತಟ್ಟಿದ್ದು ಮುತ್ತಿನಂತ ಅಜ್ಜಿಯ 4 ಮಾತುಗಳು. ಬೆಚ್ಚಗಾದ ಮನದ ಹಿಂದೆ ಕಂಡದ್ದು ಮುಸ್ಸಂಜೆಯಲ್ಲಿ ಏಕಾಂತದ ಕುರುಹುಗಳು. ಬಾಗಿಸಿಹಳು ಎನ್ನನು ಮೊಳಕೆ ಚಿಗುರುವಾಗ ಮಮತೆ ಬೆಸೆದ ಆ ಏಟುಗಳಲ್ಲಿ. ಮರೆಯಲಾಗದ ನೆನಪುಗಳು ಇದು ನನ್ನ ಸುಂದರ ಬಾಳ ಪಯಣದಲ್ಲಿ. ನನ್ನ ಮುಂದಿನ ಕವಿತೆಯ ಶೀರ್ಷಿಕೆ ಒಲವಿನೂರ ಸಂಗತಿಯೇ. 2 ಮೈಲು ದಾಟಿ ಬಂದೆ ಸುಂಕವಿರದ ಹಾದಿಯಲ್ಲಿ, ಮುಗುಳು ನಗೆಯ ಮಾತಿಗೆ ತೆರಿಗೆ ನಾ ಕಟ್ಟಬೇಕೆ. ತಿಳಿದು ತಿಳಿಯದ ನೆಪವನರಸಿ ಹಾಡು ಹಗಲೇ ಮುತ್ತಿರುವಳು, ತೊದಲು ನುಡಿಯುವ ಕೈದಿ ನಾನು ಅವಳ ನಗುವಲಿ ಬಂದಿಯಾಗಲೇ. ವಿಚಾರ ವಿನಿಮಯದಲ್ಲಿ ಕ್ಷಣದಾಚೆಗಿನ ಸಮಯ ಕಳೆಯುವವರೆಗೆ ಹುಸಿ ಮೌನವನರಿತು ಮನದಿ ಸತಾಯಿಸಿದ್ದು ಅವಳೆಲ್ಲವೇ. ಒಲವಿನೂರಿನ ಸಂಗತಿಯೇ ತಾರೆ ಚುಕ್ಕಿಗಳಲ್ಲಿ ಸಂದೇಶವನ್ನು ಸುರಿದೆ. ಇನ್ನುಕಿ ಕಾತರಿಸಿ ಪಡಿಸಿಕೊಳ್ಳುವೆಯ ಪ್ರಣಯದಿಬ್ಬನಿ ಹೂವು ಮುತ್ತಿತೆ ಎಂದು ನಾನು ಅದನರಿತು ನನ್ನೊಳಗೆ ನಾನು ನಗಬೇಕಲ್ಲವೇ. ನನ್ನ ಮುಂದಿನ ಕವಿತೆ ಶೀರ್ಷಿಕೆ ಅವಳೇ ರಾಧೆ. ಹುಚ್ಚು ಹಂಬಲದಿ ಅಳೆದಾಗ ನಾನು ನಗೆ ಎಂಬ ಚುಚ್ಚುಮದ್ದಿನಲ್ಲಿ ನಶೆ ಏರಿಸಿದೆ. ಅಚ್ಚರಿಯ ಆರಂಭಕ್ಕೆ ನಾ ಸೋಲುವಂತೆ ಕದಡದೆ ನಿನ್ನಂದವ ನಾ ನೋಡಿ ನಿಂತೆ. ಚುಟುಕು ಸಾಲುಗಳು ಮೂಡಿ ಮರೆಯಾದವು, ಮರಳಿನಲ್ಲಿ ಮೂಡುವ ಹೆಜ್ಜೆ ಮರೆಯಾದಂತೆ. ಹಾಳೆಗಳು ಕೈ ಬೀಸಿ ಕರೆದರೂ ವಿರಳವಾಗಿದೆ ಸದ್ದು ಮಾಡುವ ಹೃದಯಗಳು ಮೂಕವಾದಂತೆ. ಬೆಳಕು ಚದುರುವ ತಂಪು ಹೊತ್ತಿನಲ್ಲಿ ಮಿತಿಯೊಳಗೆ ಇಡಬಾರದೆ ನಿನ್ನ ನಗುವನು. ಮತ್ತೆ ಮರೆಯಾದೀತು ರವಿತೇಜನೊಳಪು, ಮೈ ಮರೆಯುವೆನ ನಡುದಾರಿಯೊಳು. ಹಳೆಯ ರಾಗಗಳೆಲ್ಲವೂ ಭಾವನೆಯ ಬುಟ್ಟಿಯೊಳಗೆ. ಸದ್ದು ಕೇಳುವುದು ಬರೀ ಮನಸ್ಸಿಗೆ, ಕಂಪಿಸುವುದು ಬರೀ ಹೃದಯ ಮಾತ್ರ. ದಿನಚರಿಯ ಸಂಕಲನದಲ್ಲಿ ಒಂದು ಪದ ಗೀಚಿದರೂ ಅದು ಅವಳ ಕಪಟ ವ್ಯತೆಯ ಮೊಗವ ಕಂಡು. ಚಿತ್ತದೊಳಗೆ ಸುಳಿಯುವ 1000 ಕ್ಷಣಗಳಲ್ಲಿ ಮಾಯಗಾರನ ಜಾಲದೊಳಗೆ ಸಿಲುಕಿಕೊಂಡಂತೆ ಮನಸ್ಸು. ಮುಂಗಾರು ಮಳೆ ಹನಿಯ ನಡುವೆ ಬೆರೆತಾಗ ಅವಳ ನಗು, ನಸು ನಗುವ ಮುರಳಿ ಮಾಧವನಾದೆ ನಾನು ಅವಳೇ ರಾಧೆ 1 ಮೈಲಿ ದೂರದ ಹಾದಿಯಲ್ಲಿ. ನನ್ನ ಮುಂದಿನ ಕವಿತೆಯ ಶೀರ್ಷಿಕೆ ಅದೇ ದೀಪದಡಿಯಲ್ಲಿ.
ಮುಗಿಯದ ಮುಸ್ಸಂಜೆಯಲ್ಲಿ ಸಾಗುವ ದಾರಿಯ ತಿರುಗಿ ಬಂದಿರುವೆ. ಕುಡಿ ನೋಟದಿ ಒಲವ ಮುತ್ತನು ನೀಡು, ಮುಗುಳು ನಗೆಯ ಮುನ್ನುಡಿ ನಾನೇ ಬರೆಯುವೆ. 108 ಯೋಚನೆಗಳು ಸ್ತಬ್ಧವಾಗುವ ಸಮಯ. ಅಲೆಮಾರಿಯ ಪಯಣ ನಿನ್ನ ದಾಟುವಾಗ, ಜೋಡಿ ಕ್ಷಣಗಳೇ ಪ್ರೇಮ ಕಾವ್ಯದ ಸಾಲುಗಳು. ನನ್ನ ಹಾಳೆಯ ಅಂಗಣದಳು ನೀ ನಿಂತಾಗ, ಇರುಳೆಂಬ ಮಾಯು ಮುತ್ತಿದಾಗ, ಬೆಳಗು ದೀಪದಡಿಯಲ್ಲಿ ನನ್ನ ಕನಸುಗಳು. ನಾ ಶೋಭಿಸುವೆ ದೀಪ ಮೀರಿಸುವಂತೆ, ಭಾವದೊಳಗೆ ಅಡಗಿರಲು ನಿನ್ನಯ ನೆನಪುಗಳು. ಹೃದಯದ ಬಡಿತ ಏರಿಳಿಕೆಯಲ್ಲಿ ಸುಧಾರಿಸಿಕೊಳ್ಳಲು ನಿನ್ನೊಲುಮೆಯ ಹೊದಿಕೆ ಬಯಸುತ್ತಿದೆ. ಪವನದೊಳಗೆ ಸಂಜೀವಿನಿ ಹೊಮ್ಮಲು ನೀನು ಇರದೆ ಮಿತ್ತೆ ನೆಪವು ಸಾಕು ಸಾಕಾಗಿದೆ. ಮೌನ ದಾರಿಯಲ್ಲಿ ಅಡಚಣೆಗಳ ಮರೆಸಿ, ಜೋಡಿ ಕಂಗಳನ್ನು ಮನಸ್ಸಿನೊಳಗಿಟ್ಟು, ಹೆಗಲ ಮೇಲೆ ಕರಗಳು ಅಲೆಯುತ್ತಿರಲು, ಬಯಕೆಗಳ ಬೆನ್ನತ್ತಿ ಕವಿಯಾಗುವೆ ಮತ್ತೆ ಅದೇ ದೀಪದಡಿಯಲ್ಲಿ. ನನ್ನ ಮುಂದಿನ ಕವಿತೆ ಶೀರ್ಷಿಕೆ ಬದಲಾದ ಬದುಕು. ಬಿಡುವೆ ಇಲ್ಲದ ಬದುಕು, ಆಗೊಮ್ಮೆ ಈಗೊಮ್ಮೆ ಮೂಡಿ ಮಾಯವಾಗುವ ನೆನಪುಗಳ ಚಾವಣಿ. ಸವಿ ನೆರಳನ್ನು ಬೆಸೆಯುವಾಗ ಸಾಗುವ ದಾರಿಯಲ್ಲಿ ಹಳಿ ತಪ್ಪುವುದೇ? ಭರವಸೆಯ ಬೆಳಕಿನ ಕಿರಣವನ್ನು ಅರಸಿ, ಬಾನ ಬಣ್ಣವನ್ನು ಮನದೊಳಗೆ ಎಣಿಸಿ, ಮೂಕ ಪ್ರೇಕ್ಷಕನಂತೆ ಹೃದಯವನ್ನು ಮೂಲೆಯಲ್ಲಿ ಇರಿಸಿ, ಮೋರೆಯನ್ನು ಅಕ್ಷರಃ ಮರೆಸಿದ ಕರ್ಮಯೋಗಿ. ಎಣಿಸುವ ಕಾರ್ಯವು ಕೈಯೊಳು ಇರದೆ, ಹೆಜ್ಜೆಗಳ ವೇಗವು ಮಿತಿಯೊಳು ಇರದೆ, ಬೆರಳು ಲೇಖನಿಯ ಚುಮ್ಮನ ಮನದೊಳಿರದೆ, ಕಾವ್ಯದ ತುಣುಕನ್ನು ಮರೆತ ಪ್ರೇಮಯೋಗಿ. ಇಬ್ಬನಿಗಳ ಅಪ್ಪುಗೆಯ ಅನುಭವಿಸಿ, ರಾಗ ತಾಳ ಲಯದ ಸಾಲುಗಳು ಬಿಡಿ ಬಿಡಿಯಾಗಿ ಕಿವಿಯೊಳು ಇಳಿದಾಗ, ಮೊಗವನಗಿಸಿ ಮೂಡುವ ಪೂರಕ ಭಾವಗಳು. ಮತ್ತೆ ಮುಖ ಮುಚ್ಚುವ ಪರದೆಯಡಿ ನುಡಿಸುಳಿದಾಗ, ಕಾಯಕದಿ ಚುಚ್ಚುವ ಮಾತುಗಳು. ಮನದೊಳು ಇಳಿದಾಗ ಅದೃಶ್ಯವಾಗುವ ಕಾಲ್ಪನಿಕ ಚಿತ್ರಗಳು. ನಯನಗಳಲ್ಲಿ ಕಾಣುವ ಕನಸಿನ ಛಾಯೆಗಳು ಮರೆಯಾದವು ಧೂಳಿನ ಕಣಗಳಲ್ಲಿ ಬೆರೆತು. ಉರುಳುವ ಕಾಲ ಚಕ್ರದಡಿಯಲ್ಲಿ ಬದಲಾಗದ ನನ್ನ ದಿನಚರಿಯಲ್ಲಿ, ಉರುಳುವ ಗಾಳಿಯು ಸವೆದಾಗ ಬದಲಾಗುವ ಖಾತೆಯ ಪುಟಗಳು. ಮಾತುಗಳ ಸಂಚಾರ ಚೌಕಟ್ಟಿನೊಳಗೊಂದು, ಎತ್ತರದ ಗೋಡೆಯ ಹೊರಗೊಂದು. ಮಾತುಗಳು ಮರೆಯಾದರೂ ಬೆನ್ನತ್ತಿ ಬಂದ ನೆನಪುಗಳು. ಕನಸಿನ ದಾರಿಯಲ್ಲೂ ಇರು ತಗ್ಗುಗಳು. ಅಲೆವ ಬದುಕನ್ನು ಬಿಗಿಯಾಗಲು ಮಾಸಂತ್ಯದಲು ಒಂದು ನಗುವನ್ನು ಬಿರಿದು ದಿನಗಳನ್ನು ಎನಿಸುವ ಪಾಡು ಈ ಮುಖವಾಡದ ಬದುಕಿನಳು. ಮುಂದಿನ ಕವಿತೆ ಶೀರ್ಷಿಕೆ ಹೀಗೊಂದು ಸ್ವರ್ಣ ಪಲ್ಲಕ್ಕಿ. ಆ ತೊದಲು ಮಾತುಗಳೇ ಹಾಗೆ, ನಗುವ ಮೊಗದಳು ಮೌನದ ಛಾಯೆ ಬಳಿದು, ಕಣ್ಣ ಅಂಚಿನಲ್ಲಿ ಹೃದಯದ ಒಸರು ಇಳಿದು, ನೆನಪುಗಳ ಸರಮಾಲೆಯನ್ನು ಸರಪಳಿಯಲ್ಲಿ ಬಂಧಿಸಿ, ಬಿಗಿದ ಕೈಗಳು ಬೀಸುವಾಗ ಜೊತೆಯಾಗುವ ಭಾವದ ಮಂಜು. ಅಪ್ಪಿಕೊಂಡಾಗ ಬೆಸೆದದ್ದು ಮೈಲಿ ದೂರದ ಪಯಣ. ಸಂತಸದ ನಶೆಯು ಏರಿ ಗಂಟು ಮೂಟೆಯು ತುಂಬಿ ತುಳುಕಿದಾಗ, ಮೈಲುಗಳ್ಳುಗಳೇ ವಿರಾಮದ ತಾಣ. ಬಿಡುಗಡೆಯ ಹಾಡು ಮತ್ತೆ ಕೇಳಿದಾಗ, ಹೃದಯವ ಅದರವ ಚುಂಬಿಸುವ ಕ್ಷಣಗಳ ಆಹ್ವಾನ. ಅಂಬಿಗ ನಿಲ್ಲದ ದೋಣಿಯಲ್ಲಿ ಏಕಾಂಗಿ ಎಂದೆರೆತ ನನ್ನ ಮನಸ್ಸು. ಹುಟ್ಟ ನಿಡಿದು ದಡವ ಕಂಡಾಗ ಚುಕ್ಕಾಣಿ ಹಿಡಿಯುವುದೆಂಬ ಆಲೋಚನೆ. ಸ್ನೇಹದ ಅಲೆಗಳು ನಾವೆಯ ಮುತ್ತಿದಾಗ, ತೊಟ್ಟಿಲಾಯಿತೆನ್ನ ಹಾಳು ತೆಪ್ಪ. ನೀರ ದನಿಯ ಜೋಗುಳದ ಹಾಡಾಯಿತು, ಮತ್ತೆ ಚಿಮ್ಮಿದ ಹನಿಗಳು ಪುಷ್ಪ ದೋಕುಳಿಯ ಮೀರಿಸಿತು. ಗಾಲಿ ಇಲ್ಲದ ತೇರು ತೇಲಿ ದಡ ಕಂಡಾಗ, ಜೊತೆಗಿದ್ದ ಅಲೆಗಳೆಲ್ಲವೂ ಮಂಗಮಾಯ. ನಡೆವ ಹಾದಿಯಲ್ಲಿ ಮತ್ತೆಂದು ಜೊತೆಯಾಗದ ಸ್ವರ್ಣ ಪಲ್ಲಕ್ಕಿಯೊಳಗಿನ ಸುಂದರ ಪಯಣ. ಕಲ್ಲು ಮುಳ್ಳಿನ ದಾರಿಯಲ್ಲಿ ಕನಸುಗಳ ಜೊತೆಗೆ ಪ್ರತಿ ಹೆಜ್ಜೆಗಳ ನಿನಾದ ಅನಿವಾರ್ಯ. ಓಲುಮೆ ಕಡಲ ದಾಟಿದಾಗ ಭಾವಯಾನದ ಸುಂದರ ಲಹರಿ. ಕೈ ಬೀಸುವಾಗ ಕಳೆದ ಕ್ಷಣಗಳ ತುಣುಕು ಬೆರಳ ತುದಿಯಲ್ಲಿ. ದಾಟಿ ಇಲ್ಲದ ಪದಗಳಿಗೆ ಜೀವರಾಗ ತುಂಬಿದ ಹುಚ್ಚು ಮನಸ್ಸುಗಳು. ರಾಗ ತಾಳವನ್ನು ಅರಿತು ರಂಗೇರಿತು ಹಾಡು, ನೆನಪುಗಳ ಚಿತ್ತಾರ ಹೃದಯದೊಳಗೆ ಬೆಳೆದು. ನನ್ನ ಮುಂದಿನ ಕವಿತೆ ಶೀರ್ಷಿಕೆ ನಾ ಬರೆದದ್ದು. 3 ಅಂಗುಳದ ಗೋಡೆಗೆ ಒರಗಿ 4 ಲೋಕವ ಕಂಡೆ ನಾನು. ಗೀಚಿರುವೆ ನಾನು ಕವಿತೆಯೊಂದನು, ನೀರವ ಮೌನ ಮನದಲ್ಲಿ ನೆನಪಿಸಿಕೊಂಡು. ಬಾನದಾರಿಯಲ್ಲಿ ಗೋಚರಿಸಿದ ತಾರೆಗಳು ಮರೆಯಾದವು ಕ್ಷಣ ಮಾತ್ರದಿ, ನಾನಿರಲು ನಿನ್ನಯ ಅಮಲಿನಲ್ಲಿ. ಹಗಲ ಬೆಳಕೋ ഇരുಳ ಕತ್ತಲೆಯು, ಅರ್ಥವಾಗದ ಆ ದಿನಚರಿಯು. ಕಣ್ಣ ಮಿಟುಕಸದೆ ಮಂಜಿನಲ್ಲಿ ಮಿಂದಂತೆ, ಶಿರವ ಹೆಗಲಿಗೇರಿಸುವೆ ಅರಿಯದ ಮತ್ತೊಂದು ಆವರಿಸಿದಂತೆ. ಬರೆದದ್ದು ನಾನಲ್ಲ ನನ್ನೊಳಗಿನ ಅಂತರಾತ್ಮ, ಹನೆಯೊಂದು ಬೆವೆತಂತೆ ಸಮಚಿತ್ತವ ಸುಧಾರಿಸುತ್ತಾ ಪ್ರಣಯದ ನಶೆಯಲ್ಲಿ ನಡುವೆ ನಾ ಬರೆದದ್ದು ಪ್ರೇಮದ ಕವಿತೆ. ಇದುವರೆಗೆ ಪ್ರೀತಂ ಮಿಜಾರ್ ಅವರಿಂದ ಕವನ ವಾಚನ ಕೇಳಿದಿರಿ. ಇದು ಇಂದಿನ ಯುವವಾಣಿ. ನಮಸ್ಕಾರ. ಮತ್ತೆ ಮುಂದಿನ ಯುವವಾಣಿಯಲ್ಲಿ ಭೇಟಿಯಾಗೋಣ.